ಹಾಯ್ ಎವ್ರಿವನ್, ಎಲ್ಲ ಸಿಇಟಿ ಅದೇ ರೀತಿ ನೀಟ್ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇ ನೋಡಿದರೆ ನಿಮಗೆ ಚಾಯ್ಸ್ ಎಂಟ್ರಿ ಬಗ್ಗೆ ಮಾಹಿತಿ ಕೊಡ್ತೇನೆ. ಇದು ಚಾಯ್ಸ್ ಎಂಟ್ರಿ ಬಂದ್ಬಿಟ್ಟು ಮ್ಯಾಂಡೇಟ್ರಿ ಆಗಿರುತ್ತೆ. ಚಾಯ್ಸ್ 1, ಚಾಯ್ಸ್ 2, ಚಾಯ್ಸ್ 3, ಚಾಯ್ಸ್ 4 ಅದ್ರ ಬಗ್ಗೆ ನೀಟಾಗಿ ಮಾಹಿತಿ ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಇದು ಮ್ಯಾಂಡೇಟ್ರಿ ಆಗಿರುತ್ತೆ ಫಸ್ಟ್ ರೌಂಡ್ ಮತ್ತು ಸೆಕೆಂಡ್ ರೌಂಡಲ್ಲಿ ಚಾಯ್ಸ್ ಎಂಟ್ರಿ ಮಾಡೋದಕ್ಕೆ. ನಿಮಗೆ ಆಫ್ಟರ್ ನಿಮಗೆ ಸೀಟ್ ಅಲಾಟ್ಮೆಂಟ್, ಆಫ್ಟರ್ ನಿಮಗೆ ಫಸ್ಟ್ ರೌಂಡ್ದು ಫೈನಲ್ ಸೀಟ್ ಅಲಾಟ್ಮೆಂಟ್ ಅಥವಾ ಸೆಕೆಂಡ್ ರೌಂಡ್ದು ಫೈನಲ್ ಸೀಟ್ ಅಲಾಟ್ಮೆಂಟ್ ಅದ ನಂತರ ನೀವು ಚಾಯ್ಸ್ ಎಂಟ್ರಿ ಮಾಡಬೇಕಾಗುತ್ತೆ. ಚಾಯ್ಸ್ ಎಂಟ್ರಿ ಬಂದ್ಬಿಟ್ಟು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಕಡ್ಡಾಯ ಅಂದರೆ ಮ್ಯಾಂಡೇಟ್ರಿ ಕಡ್ಡಾಯ ಮಾಡಿದ್ದಾರೆ. ಇಲ್ಲಿ ಏನು ಹೇಳಿತ್ತು ಅಂದರೆ ಚಾಯ್ಸ್ 1, ಮೊದಲು ಚಾಯ್ಸ್ 1 ಬಗ್ಗೆ ಮಾತಾಡ್ತೀನಿ. ಇನ್ ಕೇಸ್ ನೀವು ಚಾಯ್ಸ್ 1 ಆಯ್ಕೆ 1 ಅಂತ ಕರೀತಾರೆ, ಚಾಯ್ಸ್ 1 ನೀವು ಎಂಟ್ರಿ ಮಾಡ್ತೀನಿ. ನಿಮಗೆ ಸಿಕ್ಯೂರ್ ಸೀಟು ತೃಪ್ತಿ ಆಗಿದೆ, ನೀವು ಸಿಕ್ಯೂರ್ ಸೀಟ್ ಸಾಕೋಣ ಆಸೆ ಮಾಡ್ತಾ ಇದ್ದೀರಿ, ಮತ್ತು ನಾನು ಅಡ್ಮಿಷನ್ ಆಗ್ತೀನಿ ಅಂತ ಹೇಳಿ ಚಾಯ್ಸ್ 1 ಆಗಿರುತ್ತೆ. ಇನ್ ಕೇಸ್ ನೀವು ಚಾಯ್ಸ್ 1 ಎಂಟ್ರಿ ಮಾಡಿದ್ರೆ ನೀವು ನೆಕ್ಸ್ಟ್ ನಿಮ್ಮ ಕೌನ್ಸಿಲಿಂಗ್ಗೆ ಹಾಜರಾಗಕ್ಕಾಗುತ್ತಿಲ್ಲ, ನಿಮ್ಮದು ಕೌನ್ಸಿಲಿಂಗ್ ಅಲ್ಲಿಗೆ ಎಂಡ್ ಆಗುತ್ತೆ. ನೀವು ಚಾಯ್ಸ್ 1 ಎಂಟ್ರಿ ಮಾಡ್ತೀರಾ, ಫೀಸ್ನ ಪೇಮೆಂಟ್ ಮಾಡ್ತೀರಾ, ಅದೇ ರೀತಿ ಅಡ್ಮಿಷನ್ ಎಲ್ಲ ಮಾಡ್ತೀರಾ, ಕಾಲೇಜಿಗೆ ಅಡ್ಮಿಷನ್ ಆಗ್ತೀರಾ, ಮುಗಿಯುತ್ತೆ ನಿಮ್ಮದು ಕೌನ್ಸಿಲಿಂಗ್ ಕೂಡ ಎಂಡ್ ಆಗುತ್ತೆ. ಇನ್ ಕೇಸ್ ನೀವು ಚಾಯ್ಸ್ 1 ಎಂಟ್ರಿ ಮಾಡಿದ್ರೆ ನಿಮ್ಮ ಕೌನ್ಸಿಲಿಂಗ್ ಬಂದ್ಬಿಟ್ಟು ಅಲ್ಲಿಗೆ ಎಂಡ್ ಆಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. ನಂತರ ಚಾಯ್ಸ್ 2, ನಿಮಗೆ ಚಾಯ್ಸ್ 2 ಎಂಟ್ರಿ ಮಾಡೋದೇನಾಗುತ್ತೆ ಅಂದರೆ ನನಗೆ ಸಿಕ್ಕಿರೋ ಸೀಟು ಓಕೆ ಇದೆ. ಚಾಯ್ಸ್ 2 ಎಂಟ್ರಿ ಮಾಡಿದ್ರೆ, ಆಯ್ಕೆ 2 ಎಂಟ್ರಿ ಮಾಡಿದ್ರೆ ನನಗೆ ಸಿಕ್ಕಿರೋ ಸೀಟ್ ಬಂದ್ಬಿಟ್ಟು ಓಕೆ ಇದೆ, ಬಟ್ ನಾನು ಕೂಡ ಇನ್ನೂ ಕೂಡ ಒಳ್ಳೆ ಕಾಲೇಜ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಅದಕ್ಕೆ ನಾನು ಫರ್ದರ್ ರೌಂಡ್ಗೆ ಅಟೆಂಡ್ ಮಾಡ್ತೀನಿ ಅಂತ ಹೇಳ್ಬೋದು. ಇದನ್ನು ಚಾಯ್ಸ್ 2 ಎಂಟ್ರಿ ಮಾಡಿದ್ರೆ ಫರ್ದರ್ ರೌಂಡ್ಗೆ ಅಟೆಂಡ್ ಮಾಡ್ತೀನಿ, ನಂಗೆ ಸಿಕ್ಕಿರೋ ಸೀಟು ಇರುತ್ತೆ ಅಂತ ಹೇಳ್ಬೋದು. ಮೀನ್ಸ್ ಹೋಲ್ಡ್ ಮಾಡೋದು, ನಿಮ್ಮ ಸೀಟನ್ನು ಹೋಲ್ಡ್ ಮಾಡೋದು, ನಿಮಗೆ ಸಿಕ್ಕಿರೋ ಸೀಟು ಹೋಲ್ಡ್ ಆಗುತ್ತೆ. ಇನ್ ಕೇಸ್ ನಿಮಗೆ ಇನ್ನೂ ಕೂಡ ಒಳ್ಳೆ ಬೆಟರ್ ಸೀಟ್ ಅಂದರೆ ನೀವು ಯಾವ್ದು ಆಪ್ಷನ್ ಎಂಟ್ರಿ ಮಾಡಿರ್ತೀರ, ನಿಮ್ಗೆ ಇನ್ನೂ ಕೂಡ ಬೆಟರ್ ಸೀಟ್ ಸೆಕೆಂಡ್ ರೌಂಡ್ರೆ ನಿಮ್ಗೆ ಇನ್ನೂ ಕೂಡ ಬೆಟರ್ ಸೀಟ್ ಸಿಕ್ಕಿದ್ರೆ ಪ್ರೆಸೆಂಟ್ ಸೀಟು ಕ್ಯಾನ್ಸಲ್ ಆಗುತ್ತೆ. ಅಥವಾ ನಿಮ್ಮ ಸೆಕೆಂಡ್ ರೌಂಡಲ್ಲಿ ನಿಮಗೆ ಯಾವುದು ಕೂಡ ಒಳ್ಳೆ ಬೆಟರ್ ಸೀಟ್ಸ್ ಇಲ್ಲ ಅಂದರೆ ನಿಮಗೆ ಆ್ಯಸ್ ಯೂಶ್ವಲ್ ನಿಮಗೆ ಫಸ್ಟ್ ರೌಂಡಲ್ಲಿ ಯಾವ ಸೀಟ್ ಅಲಾಟ್ಮೆಂಟ್ ಆಗಿತ್ತು ಅದು ಆಗುತ್ತೆ. ನಂತರ ನೀವು ಮತ್ತೆ ಚಾಯ್ಸ್ ಎಂಟ್ರಿ ಮಾಡಿ ನೀವು ಅಡ್ಮಿಷನನ್ನು ಮಾಡ್ಕೋಬೋದು. ಇದು ಗ್ಯಾಪ್ನ ಇರಲಿ. ಇನ್ ಸೆಕೆಂಡ್ ರೌಂಡಲ್ಲಿ ನೀವು ಇನ್ ಕೇಸ್ ಸೀಟ್ನ ಹೋಲ್ಡ್ ಮಾಡಿದ್ರೆ ನೀವು ಫೀಸ್ನ ಮುಂಚೆನೇ ಕಟ್ಬೇಕಾಗುತ್ತೆ. ಸೆಕೆಂಡ್ ರೌಂಡಲ್ಲಿ ನೀವು ಇದು ಗ್ಯಾಪ್ನ ಇರಲಿ ವಿದ್ಯಾರ್ಥಿಗಳೇ. ಸೆಕೆಂಡ್ ರೌಂಡಲ್ಲಿ ಏನಾದರೂ ನೀವು ಸೀಟ್ನ ಹೋಲ್ಡ್ ಮಾಡಿದ್ರೆ ನೀವು ಫುಲ್ ಫೀಸನ್ನು ಕೂಡ ಮುಂಚೆನೇ ಸೆಕೆಂಡ್ ರೌಂಡಲ್ಲಿ ನೀವು ಕಟ್ಬೇಕಾಗುತ್ತೆ. ನಂತರ ನೀವು ಥರ್ಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ನಂತರ ಚಾಯ್ಸ್ 3 ಬಗ್ಗೆ ಮಾತಾಡ್ತೀನಿ. ಚಾಯ್ಸ್ 3 ಎಂಟ್ರಿ ಮಾಡಿದ್ರೆ ನನಗೆ ಸಿಕ್ಕಿರೋ ಸೀಟ್ ಬೇಡ, ನನಗೆ ಸಿಕ್ಕಿರೋ ಸೀಟ್ ನಂಗೆ ಇಷ್ಟ ಇಲ್ಲ ಅಂತೇಳಿ ಸೀಟ್ನ ಕ್ಯಾನ್ಸಲ್ ಮಾಡಿ ಚಾಯ್ಸ್ 3 ಎಂಟ್ರಿ ಮಾಡಿದ್ರೆ ಸಿಕ್ಕಿರೋ ಸೀಟ್ ಬೇಡ ಅಂತ ಸೀಟ್ನ ಕ್ಯಾನ್ಸಲ್ ಮಾಡಿ, ಬಟ್ ನಾನು ಫರ್ದರ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡ್ತೀನಿ, ಮೀನ್ಸ್ ಸೆಕೆಂಡ್ ರೌಂಡ್ ಥರ್ಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತೇಳಿ ಚಾಯ್ಸ್ 3 ಕೂಡ ಸಿಕ್ಕಿರೋ ಸೀಟ್ ಕ್ಯಾನ್ಸಲ್ ಆಗುತ್ತೆ, ನೀವು ನೆಕ್ಸ್ಟ್ ರೌಂಡ್ಗೆ ಅಟೆಂಡ್ ಮಾಡ್ಬೋದು. ನಂತರ ಚಾಯ್ಸ್ 4 ಕೊಟ್ಟರೆ, ಚಾಯ್ಸ್ 4 ಎಂಟ್ರಿ ಮಾಡಿದ್ರೆ ನನಗೆ ಸಿಇಟಿ ಕೌನ್ಸಿಲಿಂಗೇ ಬೇಡ ಅಥವಾ ನೀಟ್ ಕೌನ್ಸಿಲಿಂಗೇ ಬೇಡ, ಅದರಿಂದ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಎಂಟ್ರಿ ಮಾಡೋದು ಚಾಯ್ಸ್ 4 ಆಗಿರುತ್ತೆ. ಈಗ ನಿಮಗೊಂದು ಐಡಿಯಾ ಬಂತು ಅನ್ಕೋತೀನಿ, ಚಾಯ್ಸ್ ಯಾಕೆ ಇಂಪಾರ್ಟೆಂಟ್ ಅಂತ. ಈ ಚಾಯ್ಸಸ್ ಬಂದ್ಬಿಟ್ಟು ಮ್ಯಾಂಡೇಟ್ರಿ ಆಗಿರುತ್ತೆ. ಚಾಯ್ಸಸ್ ಬಂದ್ಬಿಟ್ಟು ಕಡ್ಡಾಯವಾಗಿ ಎಂಟ್ರಿ ಮಾಡೋದಾಗುತ್ತೆ. ನೀವು ನಿಜವಾಗ್ಲೂ ಚಾಯ್ಸಸ್ ಎಂಟ್ರಿ ಮಾಡಬೇಕಾದ್ರೆ ನಿಮ್ಮ ಪೇರೆಂಟ್ಸ್ ಡಿಸಿಷನ್ ತಗೊಂಡು ಎಲ್ಲರ ಜೊತೆ ಡಿಸ್ಕಸ್ ಮಾಡಿ ದಯವಿಟ್ಟು ಚಾಯ್ಸ್ ಎಂಟ್ರಿನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಎಲ್ಲ ವಿದ್ಯಾರ್ಥಿಗಳಿಗೆ.